ಪುಟ್ಟ ಕಾಲೇಜ್ ಲವ್ ಸ್ಟೋರಿ ಹೇಳ್ತೀನಿ ಕೇಳಿ. ಅವಳಿಗೆ ಅವನ ಮೇಲೆ ಲವ್ ಇತ್ತು, ಅವನಿಗೂ ಅವಳ ಮೇಲೆ ಲವ್ ಇತ್ತು. ಆದರೆ ಆ ಪ್ರೀತಿ ಮಾತಾಗಲಿಲ್ಲ. ಪ್ರತಿದಿನ ಅವಳು ಅವನ್ನ ನೋಡೋಕ್ಕಂತಾನೆ ಕಾರಣ ಹುಡುಕ್ತಿರ್ತಾಳೆ. ಆದರೆ ಅವನು ಅವಳನ್ನ ನೋಡಿದರೆ ಸಾಕು ಅಂತ ಬದುಕ್ತಾನೆ. ಆದರೆ ಒಂದಿನ ಅವಳು ಬೇರೆ ಯಾರ ಜೊತೆನೂ ನಗ್ತಾ ಮಾತಾಡ್ತಿರುವಾಗ ಅವನು ನೋಡ್ತಾನೆ. ಅವನ ಹೃದಯ ಮೌನವಾಗಿ ಒಡೆದೋಗುತ್ತೆ. ಅವಳಿಗೆ ನಾನಲ್ಲ ಅಂತ ಅವನು ದೂರ ಆಗ್ತಾನೆ. ಇವನಿಗೊಂದ್ಸಲ ಅನಿಸುತ್ತೆ, ನಾನೇ ಹೋಗಿ ಹೇಳ್ಬಿಡ್ಲಾ ನಾನು ಪ್ರೀತಿಸ್ತೀನಿ ಅಂತ. ಆದರೆ ಹೇಳಿಲ್ಲ. ಯಾಕಂದರೆ ಅವಳ ನಗುನ ಅವಳು ಕಳೆದುಕೊಳ್ಳೋದು ಬೇಡ ಅಂತ ಸುಮ್ಮನೆ ಆಗ್ತಾನೆ. ಅವಳು ಮಾತ್ರ ಇವನು ಒಂದಿನ ಬಂದು ಹೇಳ್ತಾನೆ ಅಂತ ಕಾಯ್ತಾಳೆ. ಆದರೆ ಸಮಯ ಯಾರನ್ನೂ ಕಾಯೋದಿಲ್ಲ. ಕಾಲೇಜ್ ಮುಗೀತು, ಅವ್ರ ಕತೆ ಅಲ್ಲೇ ನಿಂತೋಗುತ್ತೆ. ಅವನು ತನ್ನ ನೋವನ್ನ ಮರೆತು ಒಂದು ಕನಸನ್ನ ಹಿಂಬಾಲಿಸ್ತಾ ಹೋಗ್ತಾನೆ. ಆ ಕನಸು ಅವನು ದೊಡ್ಡ ಮಟ್ಟಕ್ಕೆ ಕರೆದೊಯ್ಯುತ್ತೆ. ಒಂದಿನ ಅಕಸ್ಮಾತಾಗಿ ಮತ್ತೆ ಇಬ್ಬರು ಸಿಗ್ತಾರೆ. ಅವಳು ಅವನ್ನ ನೋಡ್ತಾಳೆ. ಕಣ್ಣಂಚಲ್ಲಿ ಸ್ವಲ್ಪ ನೀರು, ಸ್ವಲ್ಪ ನೋವು. ಅವಳು ನಿಧಾನವಾಗಿ ಹೇಳ್ತಾಳೆ, ನಿನ್ನ ಸಕ್ಸಸ್ ನೋಡಿ ನಂಗೆ ತುಂಬಾ ಖುಷಿ ಆಯಿತು, ಆದರೆ ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾಳೆ. ನಾನು ನಿನ್ನ ನಿಜವಾಗ್ಲೂ ನೋವು ಮಾಡ್ತಿದ್ದೆ, ನಿಂದ ತುಂಬ ಕಾದೆ ಅಂತ ಹೇಳ್ತಾಳೆ. ಅವನ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮನಸ್ಸಲ್ಲಿ ಒಂದೇ ನೋವು. ನಾನು ಹೇಳಬೇಕಾದಾಗ ಯಾಕೆ ಹೇಳಿಲ್ಲ ಅಂತ ಯೋಚನೆ ಮಾಡ್ತಾನೆ. ಅವಳು ಮೃದುವಾಗಿ ನಗ್ತಾಳೆ. ಹೀಗೆ ಹೇಳಿದರೂ ಲೇಟ್ ಆಯಿತು. ಅವ್ರು ಮತ್ತೆ ದೂರ ಆಗ್ತಾರೆ. ಈ ಬಾರಿ ಯಾವ ತಪ್ಪು ವ್ಯಕ್ತಿದೆಲ್ಲ, ತಪ್ಪು ಒಂದೇ, ಸಮಯಕ್ಕೆ ಹೇಳದ ಪ್ರೀತಿ. ಕೊನೆಗೆ ಕೆಲವು ಪ್ರೀತಿಗಳು ಜೀವನವಾಗಲ್ಲ, ನೆನಪಾಗಿ ಉಳಿಯುತ್ತವೆ. ನೆನಪಲ್ಲಿ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ.